ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ಇದು ಕ್ಯಾಂಪಸ್ ಕತೆ ನಿಮ್ಮ ಜೊತೆ. ನಾನು ಪ್ರಫುಲ್ಲ ಕೋಟ್ಯಾನ್. ಮೊದಲಿಗೆ ಹೆಡ್ಲೈನ್ಸ್. ಆಳ್ವಾಸ್ನಲ್ಲಿ ಅದ್ಧೂರಿಯಾಗಿ ಆಚರಿಸಿದ ಗಣರಾಜ್ಯೋತ್ಸವ, ಎನ್ಸಿಸಿ ಕೆಡೆಟ್ಗಳಿಂದ ನಡೆಯಿತು ಪಥಸಂಚಲನ, ತ್ರಿವರ್ಣ ಬಣ್ಣದಿಂದ ಶೃಂಗಾರಗೊಂಡ ಶ್ರೀಪತಿ ಭಟ್ ವೇದಿಕೆ. ಭಾರತದ ಹಿರಿಮೆಗೆ ಮತ್ತೊಂದು ಗರಿ, ಕ್ರಿಕೆಟ್ ರಸಿಕರನ್ನು ನಿಬ್ಬೆರಿಗಾಗಿಸಿದ ಅಂಧರ ವರ್ಲ್ಡ್ ಕಪ್, ಇದು ವಿಕಲಚೇತನರ ದಿಗ್ವಿಜಯದ ಸಂಭ್ರಮ. ಸುಳ್ಯದ ರಂಗಮನೆ ಸಾಂಸ್ಕೃತಿಕ ಕಲಾ ಕೇಂದ್ರದಲ್ಲಿ 16ನೇ ವರ್ಷದ ರಂಗ ಸಂಭ್ರಮವು February 2, 3, and 4 ನಡೆಯಲಿದೆ. ರಾಜ್ಯಮಟ್ಟದ ಈ ಸಾಂಸ್ಕೃತಿಕ ಉತ್ಸವದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಹಾಗೂ ರಂಗಭೂಮಿ ಕಾರ್ಯಕ್ರಮಗಳು ನಡೆಯಲಿದ್ದು, ಇದೇ ಸಂದರ್ಭದಲ್ಲಿ 16ನೇ ವರ್ಷದ ರಂಗಮನೆ ಪ್ರಶಸ್ತಿಯನ್ನು ಸಾಂಸ್ಕೃತಿಕ ನೇತಾರ, ಶಿಕ್ಷಣ ತಜ್ಞ, ಆಳ್ವಾರ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವರಿಗೆ ನೀಡಿ ಗೌರವಿಸಲಾಗುವುದು ಎಂದು ರಂಗಮನೆಯ ಅಧ್ಯಕ್ಷ ಜೀವನ್ ರಾಮ್ ಸುಳ್ಯ ತಿಳಿಸಿದ್ದಾರೆ. ಮಾದಕ ದ್ರವ್ಯ ಮುಕ್ತ ಸಮಾಜಕ್ಕಾಗಿ ಆಳ್ವಾಸ್ ಕಾಲೇಜಿನ ಪತ್ರಿಕೋದ್ಯಮ ವಿದ್ಯಾರ್ಥಿನಿ ಅಶ್ವಿನಿ ಜೈನ್ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಮಂಗಳೂರಿನ ಗ್ಯಾನ್ ಲೈಫ್ ಸ್ಕಿಲ್ ಸ್ಕೂಲ್ ಆಯೋಜಿಸಿದ ಐಕೋನೋಕ್ಲಾಸ್ ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಲ್ಲಿ ಮಾದಕ ದ್ರವ್ಯದ ವಿರುದ್ಧ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಆಂಟಿ ಡ್ರಗ್ ಕ್ಯಾಂಪೇನ್ ಅನ್ನು ಕೈಗೊಂಡಿದ್ದಾರೆ. ಈ ಅಭಿಯಾನವು ಆಳ್ವಾಸ್ ಪತ್ರಿಕೋದ್ಯಮ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಇದೇ ತಿಂಗಳ 18ರಿಂದ ಪ್ರಾರಂಭವಾಗಿದ್ದು 30 ದಿನಗಳವರೆಗೆ ನಡೆಯಲಿದೆ. ಆಳ್ವಾಸ್ ಕಾಲೇಜಿನ ವಿವಿಧ ವಿಭಾಗಗಳು, ಸರಕಾರಿ ಶಾಲೆಗಳು ಹಾಗೂ ಸ್ಥಳೀಯ ಮನೆಗಳಿಗೆ ತೆರಳಿ ಜಾಗೃತಿಯನ್ನು ಮೂಡಿಸುವುದು ಅಶ್ವಿನಿ ಹಾಗೂ ತಂಡದ ಉದ್ದೇಶವಾಗಿದೆ. ಆಸಕ್ತರು ಆಳ್ವಾಸ್ ಎಂಸಿಜಿ ಫೇಸ್ಬುಕ್ ಪೇಜ್ ಮುಖಾಂತರ ಈ ಸಮಾಜಮುಖಿ ಅಭಿಯಾನದಲ್ಲಿ ಭಾಗವಹಿಸಬಹುದು. ಆಳ್ವಾಸ್ ಕಾಲೇಜಿನ ವಾರ್ಷಿಕೋತ್ಸವದ ಪ್ರಯುಕ್ತ ಪದವಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ವರ್ಣಮಯ ರಂಗೋಲಿ ನೋಡುಗರನ್ನು ಆಕರ್ಷಿಸಿದರೆ ಸಾಂಸ್ಕೃತಿಕ ನೃತ್ಯ, ಛದ್ಮವೇಷ, ಕವಿತೆ ರಚನೆ, ಬರವಣಿಗೆ, ಸಂಗೀತ ಹಾಗೂ ಇನ್ನಿತರ ಸ್ಪರ್ಧೆಗಳು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದರು. ಆಳ್ವಾಸ್ ಕಾಲೇಜಿನ ಪ್ರಸ್ತುತ ಸಾಲಿನ ಸ್ಪೋರ್ಟ್ಸ್ ಡೇ ಮೂಡಬಿದ್ರೆಯ ಸ್ವರಾಜ್ಯ ಮೈದಾನದಲ್ಲಿ ನಡೆಯಿತು. ವಿದ್ಯಾರ್ಥಿಗಳ ಪಥಸಂಚಲನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿತ್ತು. ರನ್ನಿಂಗ್, ಹೈ ಜಂಪ್, ಲಾಂಗ್ ಜಂಪ್, ಶಾರ್ಟ್ ಪುಟ್ ಸೇರಿದಂತೆ ಹಲವಾರು ಕ್ರೀಡಾ ಸ್ಪರ್ಧೆಗಳು ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮಂಗಳೂರಿನ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕ ಪ್ರದೀಪ್ ಡಿಸೋಜಾ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಆಳ್ವಾಸ್ ಕಾಲೇಜಿನ ಮ್ಯಾನೇಜ್ಮೆಂಟ್ ಮತ್ತು HRD ವಿಭಾಗದ ವತಿಯಿಂದ ಎವೋಕ್ 2018 ಇಂಟರ್ ಕ್ಲಾಸ್ ಫೆಸ್ಟ್ ಅನ್ನು ಆಳ್ವಾಸ್ ಕುವೆಂಪು ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ SS ನಾಯಕ್ ಆಗಮಿಸಿದ್ದರು. ಸಮಾರೋಪ ಸಮಾರಂಭದಲ್ಲಿ ಮೋಯಿಸ್, ಸುಹೈಲ್ ರೈ ಮುಖ್ಯ ಅತಿಥಿಗಳಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಮ್ಯಾನೇಜ್ಮೆಂಟ್ ಟ್ರಸ್ಟಿ ವಿವೇಕ್ ಆಳ್ವಾ, ಪ್ರಿನ್ಸಿಪಲ್ ಡಾಕ್ಟರ್ ಕುರಿಯನ್ ಉಪಸ್ಥಿತರಿದ್ದರು. ಕಾಮರ್ಸ್ ಹಾಗೂ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗಾಗಿ ಐಸ್ ಬ್ರೇಕರ್ಸ್, ಬೆಸ್ಟ್ ಮ್ಯಾನೇಜರ್, ಫೋಟೋಗ್ರಫಿ, ಪಬ್ಲಿಕ್ ರಿಲೇಷನ್ಸ್ ಸೇರಿದಂತೆ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದ ಅಭಿವ್ಯಕ್ತಿ ಫೋರಂ ಅಡಿಯಲ್ಲಿ ಫೋಟೋಗ್ರಫಿ ಕುರಿತು ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಲಾಗಿತ್ತು. ಮೂಡಬಿದ್ರೆಯ ಖ್ಯಾತ ಫ್ರೀಲಾನ್ಸರ್ ಫೋಟೋ ಜರ್ನಲಿಸ್ಟ್ ಡಾಕ್ಟರ್ ಕೃಷ್ಣಮೋಹನ್ ಪ್ರಭು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದರು. ಇವರು ವಿವಿಧ ರೀತಿಯ ಕ್ಯಾಮೆರಾ ಮತ್ತು ಲೆನ್ಸ್ಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಮೌಲ್ಯ ಜೀವನ್ ರಾಮ್ ಮತ್ತು ಉಪನ್ಯಾಸಕ ಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು. In those days, what we used to do is, okay, now let's say that I have a portrait here. I want to take few of the humans who are sitting in benches and desks, take photographs, right? I can use 100 ISO, take some photographs. Then suddenly I want to go to a stadium and take 100 meter dash. Now the problem what happens is, I need higher shutter speed. I can't do that at 100 ISO. ವಿವಿಧ ಸಂಸ್ಕೃತಿಗಳು ಒಟ್ಟಾಗಿ ಕಾಣಸಿಗುವ ಏಕೈಕ ರಾಷ್ಟ್ರ ಎಂದರೆ ಭಾರತ. ಕಲೆಗಳ ಬೀಡು, ಸಂಸ್ಕೃತಿಯ ನಾಡಿಗೆ ಇದೀಗ 69ನೆಯ ಗಣತಂತ್ರ ದಿನಾಚರಣೆಯ ಸಂಭ್ರಮ. ಪ್ರತಿ ವರ್ಷದಂತೆ ಈ ಬಾರಿಯೂ ಆಳ್ವಾಸ್ ಕಾಲೇಜಿನ ವನಜಾಕ್ಷಿ ಶ್ರೀಪತಿ ಭಟ್ ವೇದಿಕೆಯಲ್ಲಿ ಗಣತಂತ್ರ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪುತ್ತಿಗೆಯ ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆದ ಗಣತಂತ್ರ ದಿನಾಚರಣೆಯ ಒಂದು ಝಲಕ್ ನಿಮ್ಮ ಮುಂದೆ.
ಪುಟಾಣಿ ಹೆಜ್ಜೆಯಿಂದ ಅಭ್ಯುದಯದ ಲಗ್ಗೆಯವರೆಗೆ ದೇಶ ಪ್ರೇಮಿಗಳ ಪ್ರೇಮ ಚಿರಸ್ಮರಣೀಯವಾದುದು. ಈ ಭೂಮಿಯಲ್ಲಿ ಅಮರರಾದವರು ಹಲವರು. ಅಂತಹ ಪವಿತ್ರ ಭೂತಾಯಿಯ ರಕ್ಷಣೆಗೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ವೀರ ಯೋಧರು ಭಾರತದ ಇತಿಹಾಸದಲ್ಲಿ ಅಮರರು. ಅಂತಹ ದೇಶ ಪ್ರೇಮಕ್ಕೆ ಇದೀಗ ನಮನ ಸಲ್ಲಿಸುವ ಶುಭಗಳಿಗೆ. ಇತ್ತೀಚೆಗಷ್ಟೇ ಭಾರತೀಯರು ತನ್ನ 69ನೆಯ ಗಣರಾಜ್ಯೋತ್ಸವವನ್ನು ಹರುಷದಿಂದ ಆಚರಿಸಿದ್ರು. ಹಾಗೆಯೇ ಪ್ರಜಾಪ್ರಭುತ್ವ ರಾಷ್ಟ್ರದ ಸಫಲ ಪ್ರಯಾಣಕ್ಕೆ ಸಾಕ್ಷಿಯಾದ್ರು. ರಾಷ್ಟ್ರಗೀತೆಯ ಗುಣಗಾನ ಹಾಗೂ ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸುವ ದೇಶಪ್ರೇಮಿಗಳು ಕಂಡುಬಂದಿದ್ದು ಆಳ್ವ ಶಿಕ್ಷಣ ಪ್ರತಿಷ್ಠಾನದಲ್ಲಿ. ಧ್ವಜಗೀತೆಯ ನಾದಕ್ಕೆ ರಾಷ್ಟ್ರ ಪತಾಕೆಯನ್ನು ಹಾರಿಸುವುದರ ಮೂಲಕ ರಾಷ್ಟ್ರಕ್ಕೆ ಗೌರವ ಸಲ್ಲಿಸಿದ ಘಳಿಗೆ ಶ್ಲಾಘನೀಯವಾಗಿತ್ತು. ಕೋಟಿ ಕಂಟೋನ್ ಸೈನಿಕಲೆ ಸಮಗ್ರ ಗೀತೆಯು ಎಲ್ಲರನ್ನು ಮನಸೂರೆಗೊಳಿಸುವಂತೆ ಮಾಡಿತು. ಆಳ್ವಸ್ನ ಮುಗ್ಧ ಪುಟಾಣಿಗಳಿಂದ ಅನುಭವಿ ಹಿರಿಯ ಚೇತನದವರೆಗೆ ರಾಷ್ಟ್ರಭಕ್ತಿಯ ಅಲೆಗಳು ನರನಾಡಿಗಳಲ್ಲಿ ಹರಿದಾಡ್ತಿದ್ವು. ಶ್ರೀಪತಿ ಭಟ್ ವೇದಿಕೆ ತ್ರಿವರ್ಣ ಬಣ್ಣದಿಂದ ರಂಗಾಗಿತ್ತು. ಅತಿಥಿಗಳು ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಮೂಲಕ ಆಳ್ವಾಸ್ನ 2018 ಗಣರಾಜ್ಯೋತ್ಸವದ ಸಂಭ್ರಮಾಚರಣೆಗೆ ಪಾತ್ರರಾದರು. ಕರ್ನಾಟಕದ ವಿವಿಧ ಭಾಗಗಳಿಂದ 1200 ಹೆಚ್ಚಿನ ಎನ್ಸಿಸಿ ಕೆಡೆಟ್ಗಳ ಪಥಸಂಚಲನ ಎಲ್ಲರನ್ನೂ ರೋಮಾಂಚನಗೊಳಿಸಿದ್ರೆ, ವಿದ್ಯಾರ್ಥಿಗಳ ಮೂಲಕ ರಚನೆಗೊಂಡ ಇಂಡಿಯಾ ಪದ ಎಲ್ಲರ ನೋಟವನ್ನು ತನ್ನತ್ತ ಸೆಳೆಯುವಂತೆ ಮಾಡಿತು. ಅತಿಥಿಯಾಗಿ ಆಗಮಿಸಿದ ನಿಟ್ಟೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ವಿನಯ್ ಹೆಗ್ಡೆ ಇವರು ತಮ್ಮ ಹಿತನುಡಿಗಳಿಂದ ಎಲ್ಲರಿಗೂ ಶುಭ ಕೋರಿದ್ರು. ಸುಮಾರು 30,000 ಹೆಚ್ಚಿನ ಜನಸಾಗರ ಆಳ್ವಾಸ್ನ ವಿಜೃಂಭಣೀಯ ಆಚರಣೆಗೆ ಸಾಕ್ಷಿಯಾದ್ರು. ಶ್ರೀಪತಿ ಭಟ್ ವೇದಿಕೆಯಲ್ಲಿ ಜನಸಾಗರವೇ ಸೇರಿತ್ತು. ಅಲ್ಲಿ ಸೇರಿದ್ದ ಪ್ರತಿಯೊಂದು ವ್ಯಕ್ತಿಯ ಮನಸ್ಸು ದೇಶಕ್ಕಾಗಿ ಮಿಡಿಯುತ್ತಿತ್ತು. ಒಟ್ಟಾರೆಯಾಗಿ ಒಂದು ಶಿಕ್ಷಣ ಸಂಸ್ಥೆಯ ಗಣರಾಜ್ಯೋತ್ಸವದ ಇಂತಹ ಸಂಭ್ರಮಾಚರಣೆ ಕಾಣಸಿಗುವುದು ಆಳ್ವ ಶಿಕ್ಷಣ ಪ್ರತಿಷ್ಠಾನದಲ್ಲಿ ಮಾತ್ರ. ಪ್ರಫುಲ್ಲ ಕೋಟ್ಯಾನ್, ಆಳ್ವಾಸ್ ನ್ಯೂಸ್ ಟೈಮ್, ವಿದ್ಯಾಗಿರಿ. ಆಳ್ವಾಸ್ ನ್ಯೂಸ್ ಟೈಮ್ ಅಲ್ಲಿ ಈಗೊಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೆ ಸ್ವಾಗತ. ರೋಡಿಗಿಳಿದ್ರೆ ಸಾಕು ಟೂ ವೀಲರ್ಗಳ ಅಬ್ಬರ ಜೋರಾಗೇ ಇರುತ್ತೆ. ಅದರಲ್ಲೂ ಈಗಂತೂ ರೂಲ್ಸ್ ಬ್ರೇಕ್ ಮಾಡೋರೇ ಜಾಸ್ತಿ. ಯಾರಪ್ಪ ಹೆಲ್ಮೆಟ್ ಧರಿಸೋದು ಅಂತ ಪೊಲೀಸರ ಜೊತೆಗೆ ಕಣ್ಣಾಮುಚ್ಚಾಲೆ ಆಡ್ತಾರೆ. ಆದ್ರೆ ಸರ್ಕಾರ ಇದೀಗ ಹೆಲ್ಮೆಟ್ ದಾರಿಗಳಿಗೂ ಹೆಲ್ಮೆಟ್ ವ್ಯಾಪಾರಿಗಳಿಗೂ ಹೊಸ ರೂಲ್ಸ್ ಜಾರಿಗೆ ತಂದಿದೆ. ಅದರ ಕುರಿತಾದ ಸಂಪೂರ್ಣ ವಿವರ ಇಲ್ಲಿದೆ. ದೇಶದಲ್ಲಿ ಜನಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗ್ತಾನೇ ಇದೆ. ಶ್ರೀಮಂತ ವರ್ಗದವರಿಂದ ಹಿಡಿದು ಮಧ್ಯಮ ವರ್ಗದವರು ಕೂಡ ಐಷಾರಾಮಿ ಜೀವನದ ಮೊರೆ ಹೋಗ್ತಾ ಇದ್ದಾರೆ. ಇನ್ನು ವಾಹನಗಳ ವಿಷಯಕ್ಕೆ ಬಂದರೆ ಆಧುನಿಕ ವಿನ್ಯಾಸದ ಟೂ ವೀಲರ್ ಮತ್ತು ಫೋರ್ ವೀಲರ್ಗಳು ಮಾರ್ಕೆಟ್ಗೆ ಲಗ್ಗೆಯಿಡ್ತಾ ಇದೆ. ಜೊತೆಗೆ ಅವುಗಳ ಮೇಲಿನ ಅವಲಂಬನೆಯೂ ಕೂಡ ಜಾಸ್ತಿಯಾಗ್ತಾ ಇದೆ. ಇನ್ನು ಫೋರ್ ವೀಲರ್ ವಾಹನಗಳಿಗೆ ಕಂಪೇರ್ ಮಾಡಿದರೆ ದ್ವಿಚಕ್ರ ವಾಹನಗಳಿಂದಾಗುವ ಅಪಘಾತಗಳೇ ಹೆಚ್ಚು. ದುರಂತವೆಂದ್ರೆ ಇಂದು ರಸ್ತೆ ಅಪಘಾತದಿಂದಾಗಿ ಅತಿ ಹೆಚ್ಚು ಮಂದಿ ಸಾವಿಗೀಡಾಗ್ತಾ ಇದ್ದಾರೆ. ಅದರಲ್ಲೂ ಯುವಕರೇ ಹೆಚ್ಚಿನ ಪ್ರಮಾಣದಲ್ಲಿ ಬಲಿಯಾಗ್ತಾ ಇರೋದು ಕೂಡ ವಿಷಾದನೀಯ. ಇಂತಹ ರಸ್ತೆ ಅವಘಡಗಳಿಂದ ಜನರನ್ನು ರಕ್ಷಿಸುವ ಉದ್ದೇಶದಿಂದ ಸರ್ಕಾರ ಹೊಸ ರೀತಿಯ ನಿಯಮವೊಂದನ್ನು ಜಾರಿಗೆ ತಂದಿದೆ. ಇದೀಗ ಬೈಕ್ ಸವಾರರಿಗೆ ಫುಲ್ ಹೆಲ್ಮೆಟ್ನದ್ದೇ ತೊಂದರೆ. ಯಾಕಂದರೆ ಇನ್ಮುಂದೆ ದ್ವಿಚಕ್ರ ವಾಹನ ಸವಾರರು ISI ಮಾರ್ಕ್ ಇರುವ ಫುಲ್ ಹೆಲ್ಮೆಟನ್ನೇ ಧರಿಸಬೇಕು. ಹಾಗಾಗಿ ಹಾಫ್ ಹೆಲ್ಮೆಟ್ಗೆ ಬ್ರೇಕ್ ಬೀಳಲಿದೆ. ISI ಮಾರ್ಕ್ ರಹಿತ ಹೆಲ್ಮೆಟ್ಗಳ ವಿರುದ್ಧ ಇದೀಗಾಗಲೇ ಆಪರೇಷನ್ ಶುರುವಾಗಿದೆ.
ಇನ್ಮುಂದೆ ಹಾಫ್ ಹೆಲ್ಮೆಟ್ ತಯಾರಿಸುವಂತಿಲ್ಲ. ಇಲ್ಲಿಯವರೆಗೆ ಹಾಫ್ ಹೆಲ್ಮೆಟ್ ವ್ಯಾಪಾರಿಗಳು ಇರುತ್ತಾರೋ ಅಲ್ಲಿಯವರೆಗೆ ಅದನ್ನು ಧರಿಸುವವರು ಇದ್ದೇ ಇರ್ತಾರೆ. ಆದರೆ ಇನ್ನು ಹೀಗಾಗೋಕೆ ಚಾನ್ಸೇ ಇಲ್ಲ, ಯಾಕಂದರೆ ಇದಕ್ಕೆಲ್ಲ ಸರ್ಕಾರ ಬ್ರೇಕ್ ಹಾಕಿದೆ. ಜನಸಾಮಾನ್ಯನಿಗೆ ಕೈಗೆಟಕುವ ಬೆಲೆಯಲ್ಲಿ ಇದೀಗ ISI ಮಾರ್ಕ್ ಹೊಂದಿರುವ ಹೆಲ್ಮೆಟ್ಗಳು ಮಾರ್ಕೆಟ್ಗಳಲ್ಲಿ ಲಭ್ಯವಿದ್ದು ಬೈಕ್ ಸವಾರರು ಸುಲಭವಾಗಿ ಖರೀದಿಸಬಹುದಾಗಿದೆ. ನೋಡಿದ ಕೂಡಲೇ ಆ್ಯಕ್ಚುಲಿ ನಾನು ಕೂಡ ಹೆಲ್ಮೆಟ್ ಹಾಕ್ತಾ ಇರಲಿಲ್ಲ. ಇವತ್ತು ನಾನು ಮನೆಯಿಂದ ಹೊರಗೆ ಬರಬೇಕಾದ್ರೆ ಗಾಡಿಯಲ್ಲಿ ಹೆಲ್ಮೆಟ್ ರೆಡಿ ಇರ್ತದೆ. ಯಾಕೆ ಅಂತ ಹೇಳಿದರೆ ಅವನು ನಾನು ನೋಡುವ ಆ ಸೀನರಿಯಲ್ಲಿ ಅವನ ಹತ್ರ ಹೆಲ್ಮೆಟ್ ಅಕಸ್ಮಾತ್ ಇದ್ದಿದ್ದರೆ ಅವನು ಅಲ್ಲಿ ಸಾಯ್ತಾ ಇರಲಿಲ್ಲ ಆ ಸ್ಪಾಟ್ ನೋಡುವಾಗ. ಅದಕ್ಕಾಗಿ ಅವತ್ತು ನಾನು ಯೋಚನೆ ಮಾಡಿದವನು ಹೆಲ್ಮೆಟ್ ಉಂಟಲ್ಲ ನನಗೆ ಬೇಕು ಅಂದರೆ ಸರ್ಕಾರಕ್ಕೆ ನೆಕ್ಸ್ಟ್. ಆದರೆ ಏನಪ್ಪ ಅಂತೇಳಿದ್ರೆ ಇದರಿಂದ ಆಗುವ ಅನಾಹುತಗಳಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಹೆಲ್ಮೆಟ್ ಹಾಕಬೇಕು. ನಾವು ಹೆಲ್ಮೆಟ್ ಹಾಕಿದರೆ ನಮಗೇನೆ ಒಳ್ಳೆಯದು, ಆಕ್ಸಿಡೆಂಟ್ ಆಗಿಂತ ಇದಾಗ್ತದೆ. ಮತ್ತು ಒಳ್ಳೆ ಕ್ವಾಲಿಟಿ ISI ಮಾರ್ಕಿದ್ರೆ ಅದು ಕೂಡ ಒಳ್ಳೆಯದೇ ನಮಗೆ. ಏನಂದರೆ ISI ಅಂತ ಹೇಳಿದ್ರೆ ಅದು ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸ್ಟ್ಯಾಂಡರ್ಡ್ ಇನ್ಸ್ಟಿಟ್ಯೂಟ್ ಅಂತ ಅದೊಂದು ಅದು ಮಾನ್ಯತೆ ಪಡೆದ ಹೆಲ್ಮೆಟ್ ಆಗಿರುತ್ತದೆ. ಮತ್ತು ಹೆಲ್ಮೆಟ್ ಎಲ್ಲ ವಿಷಯದಲ್ಲಿ ಎಲ್ಲರಿಗೂ ಒಳ್ಳೆಯದು ಅದು ಇರ್ತದೆ. ಹೆಲ್ಮೆಟ್ ಅಂತ ಹೇಳಿದ್ರೆ ಎಲ್ಲರಿಗೂ ಒಳ್ಳೆಯದದು. ಯಾವಾಗಲೂ ಹೆಲ್ಮೆಟ್ ಧರಿಸಿದ್ರಿಂದ ನಮ್ಮ ಜೀವವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇರುವಂತಹದ್ದು ಸಾಧನೆ ಅಷ್ಟೇ. ಈಗ ಫೈನ್ ಹಾಕಿದರೆ ಜನರಿಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಸ್ವಲ್ಪ ಒಂದು ತಿಂಗಳಾದರೂ ಕಾಲಾವಕಾಶ ಕೊಟ್ಟಿದ್ದರೆ ಜನರು ತಿಳ್ಕೊಳ್ತಾ ಇದ್ದರು. ಇನ್ನೂ ಸ್ವಲ್ಪ ಕಾಲಾವಕಾಶ ಕೊಟ್ಟು ಮಾಡಿದರೆ ಒಳ್ಳೆಯದಿತ್ತು ಅಂತೇಳಿ ನನ್ನ ಅಭಿಪ್ರಾಯ. ಬೈಕ್ನಲ್ಲಿ ಸಂಚರಿಸುವಾಗ ಸವಾರನ ಜೊತೆಗೆ ಹಿಂಬದಿ ಸವಾರನೂ ಕೂಡ ಕಡ್ಡಾಯವಾಗಿ ISI ಮಾರ್ಕ್ ಹೊಂದಿರುವ ಫುಲ್ ಹೆಲ್ಮೆಟ್ ಧರಿಸಲೇಬೇಕು. ಇದರಲ್ಲಿ ಯಾವುದೇ ರೀತಿಯ ಗೊಂದಲಗಳು ಬೇಡ ಅಂತ ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನು ನಕಲಿ ISI ಮಾರ್ಕ್ ಹೊಂದಿರುವ ಹೆಲ್ಮೆಟ್ಗಳನ್ನು ಮಾರಾಟ ಮಾಡುತ್ತಿದ್ದು ಅಂತಹ ಹೆಲ್ಮೆಟ್ಗಳ ಬಳಕೆಯನ್ನು ಸಹ ನಿರ್ಬಂಧಿಸಲಾಗಿದೆ. ಅಪಘಾತಗಳನ್ನು ನಿಯಂತ್ರಿಸುವ ಸಲುವಾಗಿ ಸರ್ಕಾರ ಈ ರೀತಿಯ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಬೈಕ್ ಸವಾರರು ಕೂಡ ಇದಕ್ಕೆ ಸಹಿ ಹೊಂದಿದ್ದಾರೆ. ಕಾವ್ಯಗೌಡ, ಆಳ್ವಾಸ್ ನ್ಯೂಸ್ ಟೈಮ್, ವಿದ್ಯಾಗಿರಿ. ಎಲ್ಲರೂ ಬಸ್ಸಿಗಾಗಿ ಬಸ್ ಸ್ಟ್ಯಾಂಡ್ನಲ್ಲಿ ಕಾಯೋದು ಕಾಮನ್. ಆದ್ರೆ ಇಲ್ಲಿ ವಿಶೇಷ ಏನಂದ್ರೆ ಈ ಬಸ್ ಸ್ಟ್ಯಾಂಡ್ ನೋಡಲೆಂದೇ ಜನ ಮುಗಿ ಬೀಳ್ತಾರೆ. ಹೌದು, ನಮ್ಮೂರಿನಲ್ಲಿ ವಿಶಿಷ್ಟವಾದ ಬಸ್ ಸ್ಟ್ಯಾಂಡ್ ಒಂದು ನಿರ್ಮಾಣಗೊಂಡಿದೆ. ಇತ್ತೀಚೆಗಂತೂ ಭಾರಿ ಸುದ್ದಿ ಮಾಡ್ತಾನೆ ಇದೆ. ಅದರ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಪಾಶ್ಚಾತ್ಯೀಕರಣ ಎಂಬುದು ಇದೀಗ ಪ್ರತಿಯೊಂದು ವಿಷಯದಲ್ಲೂ ಕಂಡುಬರುವ ವಿಚಾರವಾಗಿದೆ. ಹಾಗೆಯೇ ಪಾಶ್ಚಾತ್ಯೀಕರಣದಿಂದಾಗುವ ಒಳಿತೆಷ್ಟು ಕೆಡುಕೆಷ್ಟು ಎಂಬುದು ಕೂಡ ಮೊದಲು ಕಾಡುವ ಪ್ರಶ್ನೆಯಂತೆ. ಆದರೆ ಇಂತಹ ಎಲ್ಲ ಪ್ರಶ್ನೆಗಳಿಗೆ ಆಧುನಿಕ ಮಾದರಿಯ ಬಸ್ ನಿಲ್ದಾಣವೊಂದು ಉತ್ತರವಾಗಿ ನಿಂತಿದೆ. ಪ್ರಯಾಣಿಕರ ಅನುಕೂಲಕ್ಕಾಗಿಯೇ ಸಿದ್ಧಗೊಂಡ ಈ ಬಸ್ ನಿಲ್ದಾಣ ಈಗ ಜನ ಬಳಕೆಗೆ ತೆರೆದುಕೊಂಡಿದೆ. ಹೌದು, ನಮ್ಮ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಜರ್ಮನ್ ಮಾದರಿಯ ಸರ್ಪ ಸೌಲಭ್ಯವಿರುವ ಬಸ್ ನಿಲ್ದಾಣವೊಂದು ನಿರ್ಮಾಣಗೊಂಡಿದೆ. ಅದು ಬೆಳ್ತಂಗಡಿ ತಾಲೂಕಿನ ನಾರಾವಿಯಲ್ಲಿನ ತಂಗುದಾಣ ಸ್ಥಾಪನೆಯಂತೂ ದಕ್ಷಿಣ ಕನ್ನಡಿಗರಿಗೆ ಹೆಮ್ಮೆಯ ವಿಷಯವೇ ಆಗಿದೆ. ಇನ್ನು ಈ ಕೊಡುಗೆ ನೀಡಿದವರು ನಾರಾವಿಯ ರಾಮರೇಗುದ್ದು ಕುಟುಂಬದ ನಿರಂಜನ ಅಜ್ರಿ ಎಂಬುವರು. ತಮ್ಮ ತಂದೆ ತಾಯಿಯ ನೆನಪಿಗಾಗಿ ಆಧುನಿಕ ಬಸ್ ಸ್ಟ್ಯಾಂಡ್ ನಿರ್ಮಿಸಿರುವ ಅಜ್ರಿಯವರು ಇದಕ್ಕೆ ಬರೋಬ್ಬರಿ 12 ಲಕ್ಷ ವ್ಯಯಿಸಿದ್ದಾರೆ. ನಮ್ಮ ತಂದೆ ತಾಯಿಯವರ ನೆನಪಿಗಾಗಿ ಅದೊಂದು ಶಾಶ್ವತವಾಗಿ ಉಳಿಬೇಕು. ಎಲ್ರಿಗೂ ನಮ್ಮ ತಂದೆ ತಾಯಿಯವರ ವಿಷಯ ಗೊತ್ತಾಗಬೇಕು ಅಂತೇಳಿ ನಾವು ಈ ಸುಸಜ್ಜಿತವಾದ ಬಸ್ ನಿಲ್ದಾಣವನ್ನು ಊರ ಜನರಿಗೋಸ್ಕರ, ಶಾಲಾ ಮಕ್ಕಳಿಗೋಸ್ಕರ. ಕೇವಲ ಬಸ್ ಪ್ರಯಾಣಿಕರಿಗೆ ಮಾತ್ರ ಪ್ರೇರಕವಾಗಿರದೆ ದಾರಿ ಹೋಕರಿಗೂ ಕೂಡ ಕುಡಿಯುವ ತಂಪು ಹಾಗೂ ಬಿಸಿ ನೀರಿನ ವ್ಯವಸ್ಥೆ, ಕತ್ತಲಲ್ಲಿ ಕಂಗಿಡಬಾರದೆಂದು ಸೋಲಾರ್ ಬೆಳಕಿನ ದೀಪ, ಸಂಗೀತ ಪ್ರೇಮಿಗಳಿಗೆ ಹಾಡುಗಳ ಆಲಂಬ, ಮಾಹಿತಿಗಾಗಿ ಬಸ್ ವೇಳಾಪಟ್ಟಿ, ಶುಚಿತ್ವಕ್ಕಾಗಿ ಕಸದ ಬುಟ್ಟಿ, ಇವೆಲ್ಲವುಗಳಿಗೆ ಕಾವಲಿಗಾಗಿ CCTV, ಹೀಗೆ 10 ಹಲವು ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಬಸ್ಸಲ್ಲಿ ಬರುವವರು ಹೋಗುವವರು ಇಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ಮತ್ತು ನೀರು ಕುಡಿಲಿಕ್ಕೆ ಉಂಟು, ಮತ್ತು ಒಳ್ಳೆಯ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ.
ಇದರಿಂದಾಗಿ ಸಾರ್ವಜನಿಕರಿಗೆ ಎಲ್ಲರಿಗೂ ಒಳ್ಳೇದಾಗ್ತುಂಟು. ಮತ್ತು ಬರುವಾಗ ಹೋಗುವಾಗ ಇಲ್ಲಿ ಬಂದು ನಿಂತು ಕೂತ್ಕೊಂಡು ನೀರು ಕುಡಿದು ಮತ್ತು ಟೈಮಿದ್ದು ಬಸ್ಸಿನ ಟೈಮ್ ಹಾಕಿದ್ದಾರೆ. ಅದರಿಂದ ಮತ್ತು ಪೊಲೀಸ್ ಸ್ಟೇಷನ್ದೆಲ್ಲ ನಂಬರ್ ಹಾಕಿದ್ದಾರೆ, ಆಸ್ಪತ್ರೆ ನಂಬರ್ ಹಾಕಿದ್ದಾರೆ. ಎಲ್ಲ ನೋಡಿ ಎಂತ ಮಾಡ್ಬೋದು ನೋಡ್ಬೋದು. ದೂರದಲ್ಲಿ ನಿಂತು ನೋಡಿದರೆ ಥೇಟ್ ಬಡಗುತಿಟ್ಟು ಯಕ್ಷಗಾನದ ಕೇದಗೆ ಮುಂದಾಳೆಯನ್ನೇ ಹೋಲುವ ನಿಲ್ದಾಣ ಅಶ್ವತ್ಥ ಎಲೆ ಆಕಾರದ ಛಾವಣಿಯನ್ನ ಹೊಂದಿದೆ. ಇನ್ನು ಈ ಛಾವಣಿಯ ಬಾಳಿಕೆಗಾಗಿ ಶೀಟ್ ಅನ್ನ ವಿದೇಶದಿಂದ ತರಿಸಲಾಗಿದೆ. ಮನವನ್ನ ತಂಪಾಗಿಸಲು ಉದ್ಯಾನವನ್ನೊಂದು ಪಕ್ಕದಲ್ಲೇ ಕಂಡು ಬಂದ್ರೆ ಇವೆಲ್ಲವುಗಳು ಕೇವಲ ಎರಡೇ ಕಂಬದ ಆಧಾರದಲ್ಲಿ ರಚನೆಯಾಗಿರುವುದು ವಿಶೇಷವೇ ಹೌದು. ಒಟ್ಟಾರೆ ಎಲ್ಲಾ ಸೌಕರ್ಯವಿರುವ ಬಸ್ ನಿಲ್ದಾಣ ಜನರ ಅಪಾರ ಮೆಚ್ಚುಗೆಗೆ ಪಾತ್ರವಾಗಿರುವುದಂತೂ ನಿಜ. ಈ ಬಸ್ ಸ್ಟ್ಯಾಂಡ್ ಇಂದ ಅಂದ್ರೆ ಈ ರಾಮೇರಗುತ್ತು ಬಸ್ ಸ್ಟ್ಯಾಂಡ್ ಇಂದ ನಮ್ಮ ಇಡೀ ನಾರಾವಿಯೇ ಇಡೀ ರಾಜ್ಯದಲ್ಲೇ ಪರಿಚಯಿಸುವಂತೆ ಆಗಿದೆ. ನೋಡಿದ್ರೆ ನಮಗೆ ವಾಟರ್ ಫಿಲ್ಟರ್ ಕಾಣ್ಬೋದು, ಮತ್ತೆ ಮ್ಯಾಪ್ಸ್ ಕಾಣ್ಬೋದು, ಬಸ್ ಟೈಮಿಂಗ್ಸ್ ನೋಡ್ಬೋದು ನಾವು. ಇಷ್ಟಲ್ಲದೆ ನಮಗೆ ಇದು ಈ ಬಸ್ ಸ್ಟ್ಯಾಂಡ್ ಪ್ರಧಾನಮಂತ್ರಿ ಮೋದಿಜಿಯವರ ಸ್ವಚ್ಛ ಭಾರತಕ್ಕೆ ಒಂದು ಕೊಡುಗೆ, ಒಂದು ಸಣ್ಣ ಕೊಡುಗೆ ಅಂತ ಆಗಿದೆ. ಆಳ್ವಾಸ್ ನ್ಯೂಸ್ ಟೈಮಲ್ಲಿ ಈಗೊಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೆ ಸ್ವಾಗತ. ಸಾಧನೆಯ ಹಾದಿಗೆ ದೃಢ ಮನಸ್ಸೊಂದಿದ್ದರೆ ಸಾಕು, ಗೆಲುವನ್ನು ಎಂಥವರು ಸಾಧಿಸಬಹುದು. ಸಾಧನೆಗೆ ಅಂಧತ್ವ ಅಡ್ಡಿಯಲ್ಲ ಎನ್ನುವುದನ್ನು ಸಾಬೀತು ಮಾಡಿದೆ ಭಾರತದ ಅಂಧರ ಕ್ರಿಕೆಟ್ ಟೀಂ. ವಿಶ್ವಕಪ್ನಲ್ಲೇ 4ನೇ ಬಾರಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡ ಭಾರತ ತಂಡದ ಕಮಾಲ್ ನಿಮ್ಮ ಮುಂದೆ. ಕ್ರಿಕೆಟ್ ಎಂದ್ರೆ ಸಾಕು, ತಟ್ಟನೆ ಕಲ್ಪನೆಗೆ ಬರದು ಜೆಂಟಲ್ಮನ್ ಗೇಮ್ ಎಂದು. ಆದರೆ ಕೇವಲ ಕ್ರಿಕೆಟ್ ದೈಹಿಕ ಸದೃಢತೆ ಇರುವವರಿಗೆ ಮಾತ್ರ ಅಲ್ಲ, ದೈಹಿಕ ಬಲಹೀನತೆ ಇರುವವರು ಕೂಡ ಕ್ರಿಕೆಟ್ನಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದ್ದಾರೆ. ಅಂತಹ ಛಾಪನ್ನು ಮೂಡಿಸಿದ್ದು ಭಾರತದ ಅಂಧರ ಕ್ರಿಕೆಟ್ ತಂಡ. ಎಲ್ಲರಂತೆ ಆಟ ಎಂಜಾಯ್ ಮಾಡುತ್ತಿರುವ ಇವರು ಜಾಲಿ ಬಾಯ್ಗಳಲ್ಲ. ಆಟದ ಮೂಲಕ ಆತ್ಮವಿಶ್ವಾಸದ ಪಾಠವನ್ನು ಕಲಿತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದವರು. ಕೇಪ್ಟನ್ನಲ್ಲಿ ನಡೆದ 2014 ಫೈನಲ್ನಲ್ಲಿ ಪಾಕಿಸ್ತಾನವನ್ನು ಮಣಿಸಿ ಮೊದಲ ಸಲ ಚಾಂಪಿಯನ್ಶಿಪ್ ಅನ್ನು ಅಂಧರ ಕ್ರಿಕೆಟ್ ಟೀಮ್ ಮುಡಿಗೇರಿಸಿಕೊಂಡಿತ್ತು. 2012 ಮತ್ತು 2017 T20 ವಿಶ್ವಕಪ್ ಅನ್ನು ತನ್ನದಾಗಿಸಿ ಇದೀಗ 2018 ನಡೆದ ಅಂಧರ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತ ಮತ್ತೊಮ್ಮೆ ಜಯ ಸಾಧಿಸಿದೆ. ಶಾರ್ಜಾದಲ್ಲಿ ನಡೆದ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ತನ್ನ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನವನ್ನು 2 ವಿಕೆಟ್ಗಳಿಂದ ಸೋಲಿಸಿ ಭಾರತ ಅಂಧರ ಏಕದಿನ ವಿಶ್ವಕಪ್ ಕ್ರಿಕೆಟ್ ಪ್ರಶಸ್ತಿಯನ್ನು ಪಡೆಯುವುದರ ಮೂಲಕ 4ನೇ ವಿಶ್ವಕಪ್ ಅನ್ನು ತಮ್ಮದಾಗಿಸಿದ್ರು. ಫೈನಲ್ನಲ್ಲಿ ಪಾಕಿಸ್ತಾನ 40 ಓವರ್ಗಳಲ್ಲಿ 8 ವಿಕೆಟ್ಗೆ 308 ರನ್ಗಳ ಮೊತ್ತವನ್ನು ಬಾರಿಸಿದ್ರು. 309 ರನ್ಗಳ ಗುರಿ ಬೆನ್ನಟ್ಟಿದ್ದ ಭಾರತ 116 ರನ್ ತಲುಪುವಷ್ಟರಲ್ಲಿ 3 ವಿಕೆಟ್ಗಳನ್ನು ಕಳೆದುಕೊಂಡು ಸಂಕಷ್ಟಕ್ಕೆ ಒಳಗಾದ್ರು. ಆಗ ಜೊತೆಗೂಡಿದ ಸುನಿಲ್ ರಮೇಶ್ ಮತ್ತು ನಾಯಕ ಅಜಯ್ ರೆಡ್ಡಿ ಮೊತ್ತವನ್ನು 271 ರನ್ಗೆ ಏರಿಸಿದ್ರು. ಸುನಿಲ್ ರಮೇಶ್ ಆಕರ್ಷಕ 93 ರನ್ ಬಾರಿಸಿದ್ರೆ ನಾಯಕ ಅಜಯ್ ರೆಡ್ಡಿ 93 ರನ್ ಗಳಿಸಿ ಗೆಲುವಿನ ನಗೆಗೆ ಪಾತ್ರರಾದ್ರು. And this is what actually happened to him. The ball just flicked and then hit him on the face. And thereafter the pair of Venkatesh Rao and Ramesh had seen that through. Venkatesh Rao looked very balanced. He was not hurrying up for any risky singles and twos. And then look at this. We saw lots of shots square of the wicket as well as many straight drives and in front of the wicket as well. That was something very exciting. ಸಾಮಾನ್ಯ ಕ್ರಿಕೆಟ್ಗೂ ಅಂಧರ ಕ್ರಿಕೆಟ್ಗೂ ವ್ಯತ್ಯಾಸ ಏನೂ ಇಲ್ಲ. ಇಲ್ಲೂ ಸಹ ಒಂದು ಟೀಮ್ನಲ್ಲಿ 11 ಜನ ಇರ್ತಾರೆ. ಇವರ ವಿಕೆಟ್ಗಳನ್ನು ಮೆಟಲ್ನಿಂದ ಮಾಡಲಾಗಿದ್ದು ಇವರು ಬಳಸುವ ಬಾಲ್ ಒಳಗೆ ಗೆಜ್ಜೆಗಳಿರುತ್ತವೆ. ಆ ಸದ್ದನ್ನು ಕೇಳಿಕೊಂಡು ಆಟವಾಡ್ತಾರೆ. ಅದೇನೇ ಆಗಲಿ, ಅಂಧರ ಈ ಪ್ರತಿಭೆಗೆ ಇಡೀ ಭಾರತವೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಅದರಲ್ಲೂ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನವನ್ನು ಮಣಿಸಿ ವಿಶ್ವಕಪ್ಗೆ ಮುತ್ತಿಟ್ಟ ಭಾರತ ತಂಡಕ್ಕೆ ಶಬ್ಬಾಸ್ ಹೇಳಲೇಬೇಕು. ದೈಹಿಕ ಬಲಹೀನತೆ ಇವರ ಸಾಧನೆಗೆ ಅಡ್ಡಿಯಾಗಿಲ್ಲ. ಗುರಿಯತ್ತ ಮುನ್ನುಗ್ಗುತ್ತಿರುವ ಇವರು ವಿಶ್ವಕಪ್ ಮಾತ್ರವಲ್ಲ ಜಗತ್ತನ್ನೇ ಗೆಲ್ಲುವ ಆತ್ಮವಿಶ್ವಾಸವನ್ನು ಹೊಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ, ದೇಶದ ಹಿರಿಮೆಯನ್ನ ಇಮ್ಮಡಿಗೊಳಿಸಲಿ ಎನ್ನುವುದೇ ನಮ್ಮ ಆಶಯ.
ಕಾವ್ಯ, ಆಳ್ವಾಸ್ ನ್ಯೂಸ್ ಟೈಮ್, ವಿದ್ಯಾಗಿರಿ. ಇದು ಈ ವಾರದ ಸುದ್ದಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.